Good morning, students. In the last previous classes, we completed the pollination and its types. Based on the source of the pollen grains or pollens, so we classified the pollination into two different types. One is heterogamy and another one is allogamy. Heterogamy is usually called as self pollination and allogamy is also called as cross pollination. So in that we completed the self pollination and what are the subtypes of self pollination and advantages of what self pollination. Let us see, in this class we are going to discuss about another type of pollination is allogamy. Next one is allogamy. So it is also called as cross pollination. Allogamy is also called as cross pollination. Okay. What do you mean by this allogamy? Let us see the first definition. What is allogamy or cross pollination? It is a process of transfer of pollen grains. It is a process of transfer of pollen grains from anther to stigma of other flower, either of the same plant or different plants, were called as cross pollination. The process of transfer of pollen grains from anther, observe only, from anther to stigma. This is stigma. Stigma of other flower, either of the same plant, one plant or different plants, were called as allogamy. So allogamy can be studied again two types. So first one, you can take zeitonogamy. First one tagondidini zeitonogamy. First one is zeitonogamy and second one tagonana xenogamy. First one is zeitonogamy and second one is the xenogamy. Okay, there are two types of cross pollination or allogamy based on the source or availability of the pollen grains. So the allogamy or cross pollination can be again divided to two types. First one zeitonogamy and second one is the xenogamy. Let us see first one hogana zeitonogamy andre enu anta. Okay, the process of transfer of pollen grains from anther to stigma of other flower within the same plant were called as zeitonogamy. Martovani definition tumba easy agide. Zeitonogamy andre it is the process of transfer of pollen grains from anther. Nodi ella pollen grains, this is the anther, this is the stigma of other flower present in the same plant. The process of transfer of pollen grains from anther to stigma of other flower within the same plant were called as zeitonogamy. If you take the zeitonogamy, it is zeitonogamy tomatogani what? Here the cross pollination that is mainly based on the transfer of pollen grains. Here E cross pollination or zeitonogamy, it is this cross pollination is mainly based on transfer of pollen grains. Cross pollination is mainly based on transfer of pollen grains. And but here this pollination is genetically what similar to the self pollination. Even the zeitonogamy is there, it is genetically similar to self pollination, but genetically similar to the self pollination, it is because pollen grains that comes from the same plant.
மருத்துவப்படி ஜெய்டோனா கேமிட் டெபினேஷன் கீழ்படி த ப்ராசஸ் ஆஃப் ட்ரான்ஸ்ஃபர் ஆஃப் போலன் கிரைன்ஸ் ஃப்ரம் ஆன்தர் டு ஸ்டிக்மா ஆஃப் அனதர் ஃப்ளவர் ஆஃப் த சேம் பிளான்ட் வர்க் ஆன் அஸ் ஜெய்டோனா கேமிட். சோ திஸ் டைப் ஆஃப் கிராஸ் பாலினேஷன் this type of cross pollination is mainly based on the transfer of pollen grains. It is mainly based on the transfer of pollen grains. Transfer of pollen grains. Okay. Zeytonorrhea gamete is mainly based on or this type of cross pollination. Zeytonorrhea gamete, this type of cross pollination is mainly based on the transfer of pollen grains. But here it is ಅಂದ್ರೆ ಯಾವುದು ಜೈಟೋನಾ ಗ್ಯಾಮಿ ಇಟ್ ಈಸ್ ಜೆನೆಟಿಕಲಿ ಸಿಮಿಲರ್ ಇಟ್ ಈಸ್ ಜೆನೆಟಿಕಲಿ ಸಿಮಿಲರ್ ಟು ವಾಟ್ ಸೆಲ್ ಪಾಲಿನೇಷನ್ ಇಟ್ ಈಸ್ ಜೆನೆಟಿಕಲಿ ಸಿಮಿಲರ್ ಟು ಸೆಲ್ ಪಾಲಿನೇಷನ್ ವೈ ಇಟ್ ಈಸ್ ಜೆನೆಟಿಕಲಿ ಸಿಮಿಲರ್ ಟು ಸೆಲ್ ಪಾಲಿನೇಷನ್ ಇಟ್ ಈಸ್ ಬಿಕಾಸ್ ಪೋಲನ್ ಗ್ರೈನ್ಸ್ ಕಮ್ ಫ್ರಮ್ ದ ಸೇಮ್ ಪ್ಲಾಂಟ್ ಬಿಕಾಸ್ ಪೋಲನ್ ಗ್ರೈನ್ಸ್ comes from pollen grains comes from the same plant other coskrane ee ondu zeytonogamy ana navu self pollination karbo nodi ee ondu flower ana onde plant alli ide next innondu flower ana onde plant alli ide andre it is genetically similar to self pollination anbodu yakandre because pollen grains come from the same plant are you okay so anyway you understood what is zeytonogamy so zeytonogamy it is the transfer of pollen grains from anther to stigma of other flower present on the same plant work called zeytonogamy this type of cross pollination it is mainly based on the transfer of pollen grains and it is genetically similar to self pollination yaadu zeytonogamy is similar is genetically similar to self pollination ಯಾಕೆಂದ್ರೆ ಬಿಕಾಸ್ ಪೋಲನ್ ಗ್ರೈನ್ಸ್ ಕಮ್ ಫ್ರಮ್ ದ ಸೇಮ್ ಪ್ಲಾಂಟ್ ಲೆಟ್ ಅಸ್ ಸೀ ಅದರ ಮೇಲೆ ಹೋಗೋಣ ಜೀನೋಗ್ಯಾಮಿ ಏನು ಜೀನೋಗ್ಯಾಮಿ ಅಂದ್ರೆ ದ ಪ್ರೋಸೆಸ್ ಆಫ್ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೈನ್ಸ್ ಫ್ರಮ್ ಆಂಥರ್ ಟು ಸ್ಟಿಗ್ಮಾ ಆಫ್ ಅನದರ್ ಫ್ಲವರ್ ಆಫ್ ಟು ಡಿಫರೆಂಟ್ ಪ್ಲಾಂಟ್ಸ್ ಆರ್ ಬಿಟ್ವೀನ್ ದ ಡಿಫರೆಂಟ್ ಪ್ಲಾಂಟ್ಸ್ ವರ್ ಕಾಲ್ಡ್ ಆಸ್ ಜೀನೋಗ್ಯಾಮಿ ಇದರಲ್ಲಾದ್ರೆ ಎರಡು ಫ್ಲವರ್ಸ್ ಒಂದೇ ಪ್ಲಾಂಟ್ ಅಲ್ಲೇ ಇತ್ತು ಇವಾಗ ಇಲ್ಲೇನಾಗುತ್ತೆ ಈ ಜೀರೋಗೆ ಮೇಲೆ ಏನಾಗುತ್ತೆ ಇಟ್ ಇಸ್ ಆಲ್ಸೋ ಎ ಕೈಂಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಬಟ್ ಈ ಪಾಲಿನೇಷನ್ ಏನಾಗುತ್ತೆ ಗೊತ್ತಾ ಪೋಲನ್ ಗ್ರೈನ್ಸ್ ಒಂದು ಫ್ಲವರ್ ಇಂದ ಇನ್ನೊಂದು ಫ್ಲವರ್ ಗೆ ಅದು ಬೇರೆ ಪ್ಲಾಂಟ್ಸ್ ಇರತಕ್ಕಂತ ಫ್ಲವರ್ಸ್ ಗೆ ಟ್ರಾನ್ಸ್ಫರ್ ಆಗುತ್ತೆ ಓಕೆ ಜೀರೋಗೆ ಮೀನ್ಸ್ ಇಟ್ ಈಸ್ ದ ಪ್ರಾಸೆಸ್ ಆಫ್ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೈನ್ಸ್ ಫ್ರಮ್ ಆಂಥರ್ ಟು ಸ್ಟಿಗ್ಮಾ ಆಫ್ ಅದರ್ ಫ್ಲವರ್ it is the process of transfer of pollen grains from one flower or from one plant to another flower present on different plants were called as zeytonogamy the process of transfer of pollen grains from anther to stigma of other flower present on different plants were called as zeytonogamy so zeytonogamy tagodanagava zeytonogamy is genetically different Zeytonogamy is genetically different. It is genetically different. Illegaito zeytonogamy is genetically similar to self pollination ante helu. But here zeytonogamy is genetically different. Yakandre pollen grains that is transferred from one flower to another flower of the different plants are ಅದಕ್ಕೆ ಪೋಲನ್ ಗ್ರೈನ್ಸ್ ಏನಾಗುತ್ತೆ ಡಿಫರೆಂಟ್ ಆಗಿರುತ್ತೆ ಅದಕ್ಕೆ ಇಲ್ಲಿ ಪೋಲನ್ ಗ್ರೈನ್ಸ್ ಆರ್ ಜೆನೆಟಿಕಲಿ ಡಿಫರೆಂಟ್ ಅಂತ ಹೇಳ್ಬೋದು ಓಕೆ ಪೋಲನ್ ಗ್ರೈನ್ಸ್ ಆರ್ ಹಿಯರ್ ಇನ್ ಜೀನೋಗ್ಯಾಮಿ ಪೋಲನ್ ಗ್ರೈನ್ಸ್ ಆರ್ ಜೆನೆಟಿಕಲಿ ಡಿಫರೆಂಟ್ ಆಗಿರುತ್ತೆ ಟುಡೇ ದ ಬೆಸ್ಟ್ ಎಕ್ಸಾಂಪಲ್ ಫಾರ್ ದಿಸ್ ಇಸ್ ಪಪ್ಪಾಯ ಇದಕ್ಕೆ ನೀವು ಎಕ್ಸಾಂಪಲ್ ಬೇಕಾದ್ರೆ ಪಪ್ಪಾಯ ತಗೋಬಹುದು ಆರ್ ಯು ಟೇಕ್ ಅನದರ್ ಎಕ್ಸಾಂಪಲ್ ಇಸ್ ಡೇಟ್ ಫಾರ್ಮ್ಸ್ ತಗೋಬಹುದು ಡೇಟ್ ಫಾರ್ಮ್ಸ್ Or you can take another best example is cycas. So that completes our what is allogamy or cross pollination, and what are the subtypes of allogamy or cross pollination? Zeytonogamy and xenogamy. Let us we'll go for what are the differences between what this zeytonogamy and as well as
ಜೀನೋಗ್ಯಾಮಿ ಇವಾಗ ಜೈಗೋನೋಗ್ಯಾಮಿ ಮತ್ತೆ ಜೀನೋಗ್ಯಾಮಿಗೆ ಡಿಫರೆನ್ಸಸ್ ಅನ್ನ ನೋಡೋಣ ಓಕೆ ಯು ಟೇಕ್ ಒನ್ ಸೈಡ್ ಇವಾಗ ಒಂದು ಕಡೆ ತಗೋಣ ಯಾವುದು ಜೈಗೋನೋಗ್ಯಾಮಿ ಜೈಗೋನೋಗ್ಯಾಮಿ ಅಂಡ್ ಅನದರ್ ಸೈಡ್ ಯು ಕ್ಯಾನ್ ಟೇಕ್ ಜೀನೋಗ್ಯಾಮಿ ತಗೋಣ ಜೀನೋಗ್ಯಾಮಿ ಸೋ ದಿಸ್ ಕ್ವೆಶ್ಚನ್ ಮೇ ಆಸ್ಕ್ ಐದರ್ 2 ಮಾರ್ಕ್ಸ್ ಆರ್ 3 ಮಾರ್ಕ್ಸ್ ಹೇಳ್ತಾ ಇರ್ತಾರೆ Write any two differences between zygonogamy and xenogamy. Yeradu nunu cross pollination ne. Yeradu nunu halogamy ne. Adru nunu yen differences ide ant kelthare. Let's we'll go for the first one hogane. Yavu zygonogamy. Zygonogamy kodaga. Zygonogamy prevents self sterility. Okay, it prevents. Zygonogamy prevents self sterility. ಸೆಲ್ಫ್ ಸ್ಟೆರಿಲಿಟಿ ಅನ್ನು ಅವಾಯ್ ಮಾಡುತ್ತೆ ಅಂಡ್ ಆಲ್ಸೋ ಜೈಗೋನೋಗ್ಯಾಮಿ ಎಲಿಮಿನೇಟ್ಸ್ ಡಿಫೆಕ್ಟಿವ್ ಟ್ರೈಟ್ಸ್ ಅಂಡ್ ಇಟ್ ಎಲಿಮಿನೇಟ್ಸ್ ಓಕೆ ಜೈಗೋನೋಗ್ಯಾಮಿ ಎಲಿಮಿನೇಟ್ಸ್ ಡಿಫೆಕ್ಟಿವ್ ಟ್ರೈಟ್ಸ್ ಡಿಫೆಕ್ಟಿವ್ ಟ್ರೈಟ್ಸ್ ಅನ್ನ ಎಲಿಮಿನೇಟ್ ಮಾಡುತ್ತೆ ದಿಸ್ ಇಸ್ ದ ಫಸ್ಟ್ ಒನ್ ಓಕೆ ಜೈಗೋನೋಗ್ಯಾಮಿ ಪ್ರಿವೆಂಟ್ ಸೆಲ್ಫ್ ಸ್ಟೆರಿಲಿಟಿ ಏನಿದು ಸೆಲ್ಫ್ ಸ್ಟೆರಿಲಿಟಿ ಅಂದ್ರೆ ಏನು ಇವಾಗ ಯಾವುದೋ ಒಂದು ಪ್ಲಾಂಟ್ ತಗೊಳ್ಳೋಣ ಕ್ರಾಪ್ ಪ್ಲಾಂಟ್ಸ್ ತಗೊಳ್ಳೋಣ ಫಾರ್ ಎಕ್ಸಾಂಪಲ್ ಯು ಕ್ಯಾನ್ ಟೇಕ್ ಪ್ಯಾಡಿ ಆರ್ ಗ್ರೌಂಡ್ ನೆಟ್ ಓಕೆ ಇವಾಗ ಅದೇ ಪ್ಲಾಂಟ್ಸ್ ಯಾವಾಗಲೂ ನಾವು ಕ್ರಾಸ್ ಪಾಲಿನೇಷನ್ ಮಾಡ್ತಾನೆ ಇದ್ರೆ ಏನಾಗುತ್ತೆ ಅಂದ್ರೆ ಓಕೆ ಅದರಲ್ಲಿ ಫರ್ಟಿಲಿಟಿ ಜಾಸ್ತಿ ಆಗುತ್ತೆ ಇವಾಗ ಸರಿ ಸೆಲ್ಫ್ ಪಾಲಿನೇಷನ್ ಅಲ್ಲಿ ಒಂದೇ ರೀತಿಯಾಗಿರ್ತಕ್ಕಂಥ ಪ್ಲಾಂಟ್ಸ್ ನಾವು ಪಾಲಿನೇಷನ್ ಮಾಡ್ತಾ ಇದ್ರೆ ಅದೇನಾಗುತ್ತೆ ಸ್ಟೆರಿಲಿಟಿ ಜಾಸ್ತಿ ಆಗೋಗುತ್ತೆ ಬಂಜೇತನ ಆಗ್ತೀವಲ್ಲ ಅದರಲ್ಲಿ ಮತ್ತೆ ಹೀಲ್ಡ್ ಬರಲ್ಲ ಒಳ್ಳೆ ಇಳುವರಿ ಬರಲ್ಲ ಓಕೆ ಸೊ ಈ ಕ್ರಾಸ್ ಪೊಲಿನೇಷನ್ ಆದ್ರೆ ಏನಾಗುತ್ತೆ ಪ್ರಿವೆಂಟ್ಸ್ ಸೆಲ್ಫ್ ಸ್ಟೆರಿಲಿಟಿ ಸೆಲ್ಫ್ ಸ್ಟೆರಿಲಿಟಿ ಅನ್ನ ಪ್ರಿವೆಂಟ್ ಮಾಡುತ್ತೆ ಓಕೆ ಸ್ಟೆರಿಲಿಟಿ ಆಗೋದಿಲ್ಲ ಅಂಡ್ ಆಲ್ಸೋ ಎಲಿಮಿನೇಟ್ಸ್ ಡಿಫೆಕ್ಟಿವ್ ಟ್ರೈಟ್ಸ್ ಅಕಸ್ಮಾತ್ ಯಾವುದೋ ಒಂದು ಡಿಫೆಕ್ಟಿವ್ ಟ್ರೈಟ್ ಇದೆ ಅಂದ್ರೆ ಪ್ಲಾಂಟ್ ಚೆನ್ನಾಗಿ ಗ್ರೋತ್ ಆಗುತ್ತೆ ಒಳ್ಳೆ ಹೀಲ್ಡ್ ಕೊಡಲ್ಲ ಇಲ್ಲ ಫ್ಲವರ್ಸ್ ಜಾಸ್ತಿ ಬಿಡುತ್ತೆ ಎಲ್ಲಾ ಫ್ಲವರ್ಸ್ ಉದುರೋಗ್ತಾ ಇರುತ್ತೆ ಈಲ್ಡ್ ಸರಿಯಾಗಿ ಬರೋದಿಲ್ಲ ಇಲ್ಲ ಈಲ್ಡ್ ಬಂತು ಅಂತ ತಿಳ್ಕೊಳ್ಳಿ ಆ ಫ್ರೂಟ್ಸ್ ಎಲ್ಲ ಕೆಳಗಡೆಗೆ ಏನಾಗುತ್ತೆ ಉದುರೋಗ್ತಾ ಇರುತ್ತೆ ಸರಿಯಾಗಿ ಆ ಪ್ಲಾಂಟ್ ಅಲ್ಲಿ ನಿಂತ್ಕೊಂಡು ಅದು ಫುಲ್ ಸೀಸನ್ ಇರೋದಿಲ್ಲ ಆ ರೀತಿ ಏನೋ ಒಂದು ಡಿಫೆಕ್ಟಿವ್ ಟ್ರೈಟ್ಸ್ ಇರುತ್ತೆ ಆದ್ರೆ ಇವಾಗ ಈ ಒಂದು ಕ್ರಾಸ್ ಪಾಲಿನೇಷನ್ ಮಾಡೋದ್ರಿಂದ ಆ ರೀತಿಯಾಗಿರ್ತಕ್ಕಂಥ ಡಿಫೆಕ್ಟಿವ್ ಟ್ರೈಟ್ಸ್ ಎಲ್ಲ ಹೊರಟೋಗುತ್ತೆ ಸೆಲ್ಫ್ ಪಾಲಿನೇಷನ್ ಇಂದ ಸ್ಟೆರಿಲಿಟಿ ಬರುತ್ತೆ ಡಿಫೆಕ್ಟಿವ್ ಟ್ರೈಟ್ಸ್ ಎಲ್ಲ ಬರಬಹುದು ಆದ್ರೆ ಕ್ರಾಸ್ ಪಾಲಿನೇಷನ್ ಇಂದ ದ ಕ್ರಾಸ್ ಪಾಲಿನೇಷನ್ ಆಫ್ ಜೈಗೋನೋಗ್ಯಾಮಿ ಪ್ರಿವೆಂಟ್ ಸೆಲ್ಫ್ ಸ್ಟೆರಿಲಿಟಿ ಅಂಡ್ ಆಲ್ಸೋ ಎಲಿಮಿನೇಟ್ಸ್ ಡಿಫೆಕ್ಟಿವ್ ಟ್ರೈಟ್ಸ್ ದಟ್ ಇಸ್ ದ ಫಸ್ಟ್ ಒನ್ ಅಂಡ್ ಕಮ್ ಟು ದ ಸೆಕೆಂಡ್ ಒನ್ ಜೈಗೋನೋಗ್ಯಾಮಿ ಬ್ರಿಂಗ್ಸ್ ಜೆನೆಟಿಕ್ ರಿಕಾಂಬಿನೇಷನ್ ಓಕೆ ಇಟ್ ಬ್ರಿಂಗ್ಸ್ ಜೆನೆಟಿಕ್ ರಿಕಾಂಬಿನೇಷನ್ ಜೆನೆಟಿಕ್ ರಿಕಾಂಬಿನೇಷನ್ ಇಟ್ ಬ್ರಿಂಗ್ಸ್ ಜೆನೆಟಿಕ್ ರಿಕಾಂಬಿನೇಷನ್ ಅಂಡ್ ಆಲ್ಸೋ ಫಾರ್ಮ್ಸ್ ನ್ಯೂ ಕ್ಯಾರೆಕ್ಟರ್ಸ್ ಆರ್ ನ್ಯೂ ಹೈಬ್ರಿಡ್ಸ್ ಅಂಡ್ ಫಾರ್ಮ್ಸ್ ನ್ಯೂ ಕ್ಯಾರೆಕ್ಟರ್ಸ್ ಅಂಡ್ ಫಾರ್ಮ್ಸ್ ನ್ಯೂ ಕ್ಯಾರೆಕ್ಟರ್ಸ್ ಅಂಡ್ ಆಸ್ ವೆಲ್ ಆಸ್ ನ್ಯೂ ಹೈಬ್ರಿಡ್ಸ್ ಹೊಸ ಹೊಸದಾಗಿರ್ತಕ್ಕಂಥ ತಳಿಗಳನ್ನೆಲ್ಲ ನಾವು ಕಂಡುಹಿಡಿಯಬಹುದು ಈ ಒಂದು ಜೈಗೋನೋಗ್ಯಾಮಿ ಮುಖಾಂತರ ನೋಡಿ ಇವಾಗ ಜೆನೆಟಿಕ್ ರಿಕಾಂಬಿನೇಷನ್ ಹೆಂಗಾಗುತ್ತೆ ಫೋರನ್ ಟ್ರೈಟ್ಸ್ ಅಲ್ಲಿರ್ತಕ್ಕಂಥ ಒಂದು ಆಂತರಿಂದ ಅಲ್ಲೇ ಸ್ಟಿಗ್ಮಾ ಬಿದ್ರೆ ಅಲ್ವಾ ಅಲ್ಲಿ ಜೆನೆಟಿಕ್ ರಿಕಾಂಬಿನೇಷನ್ ಆಗಲ್ಲ ಇಲ್ಲಿರ್ತಕ್ಕಂಥ ಪೊಲನ್ ಟ್ರೈಟ್ಸ್ ಇನ್ನೊಂದು ಫ್ಲವರ್ ಮೇಲೆ ಬಿದ್ದಾಗ ಓಕೆ ಫ್ಲವರ್ ಆಫ್ ದ ಸ್ಟಿಗ್ಮಾ ಆಫ್ ಅನದರ್ ಫ್ಲವರ್ ಹಂಗ ಬಿದ್ದಾಗ ಏನಾಗುತ್ತೆ ಜೆನೆಟಿಕ್ ರಿಕಾಂಬಿನೇಷನ್ ಆಗುತ್ತೆ ನಾವು ಚೇಂಜ್ ಮಾಡೋದಷ್ಟೇ ಇನ್ನೇನಿಲ್ಲ ಯಾವಾಗಲೂ ಪೊಲನ್ ಟ್ರೈಟ್ಸ್ ಆ ಫ್ಲವರ್ ಅಲ್ಲಿ ಇರತಕ್ಕಂಥ ಆಂತರಿಂದ ಆ ಸ್ಟಿಗ್ಮಾ ಮೇಲೆ ಬಿದ್ದಾಗ ಜೆನೆಟಿಕ್ ರಿಕಾಂಬಿನೇಷನ್ ಆಗಲ್ಲ ಆದ್ರೆ ಪೋಲನ್ ಗ್ರೈನ್ಸ್ ಒಂದು ಫ್ಲವರ್ ಇಂದ ಬೇರೆ ಫ್ಲವರ್ ಇರತಕ್ಕಂಥ ಸ್ಟಿಗ್ಮಾ ಮೇಲೆ ಬಿದ್ರೆ ಏನಾಗುತ್ತೆ ಆವಾಗ ಜೆನೆಟಿಕ್ ರಿಕಾಂಬಿನೇಷನ್ ಜಾಸ್ತಿ ಆಗುತ್ತೆ ಅರ್ಥ ಇದಲ್ವಾ ಸೊ ಜೈಗೋನೋಗ್ಯಾಮಿ ಬ್ರಿಂಗ್ಸ್ ಜೆನೆಟಿಕ್ ರಿಕಾಂಬಿನೇಷನ್ ಅಂಡ್ ಆಲ್ಸೋ ಫಾರ್ಮ್ಸ್ ನ್ಯೂ ಕ್ಯಾರೆಕ್ಟರ್ಸ್ ಆರ್ ಹೈಬ್ರಿಡ್ಸ್ ಹೊಸ ಹೊಸದಾಗಿರ್ತಕ್ಕಂಥ ತಳಿಗಳೆಲ್ಲ ಬರುತ್ತೆ ನಮ್ಗೆ ಯಾವ ಪ್ಲಾಂಟ್ ಜೀನ್ಸ್ ಬೇಕೋ ಆ ಪ್ಲಾಂಟ್ ಜೀನ್ಸ್ ಎಲ್ಲ ನಾವು ಟ್ರಾನ್ಸ್ಫರ್ ಮಾಡಬಹುದು ಟು ದ ಪೋಲನ್ ಗ್ರೈನ್ಸ್ ಅವಾಗ ನಮಗೆ ಏನಾಗುತ್ತೆ ಹೊಸ ಹೊಸದಾಗಿರ್ತಕ್ಕಂಥ ಕ್ಯಾರೆಕ್ಟರ್ಸ್ ಇರ್ತಕ್ಕಂಥ ಪ್ಲಾಂಟ್ಸ್ ಬರುತ್ತೆ ಹೊಸ ಹೊಸ ಹೈಬ್ರಿಡ್ ಪ್ಲಾಂಟ್ಸ್ ಎಲ್ಲ ಬರುತ್ತೆ ದಟ್ ಇಸ್ ದ ಸೆಕೆಂಡ್ ಒನ್ ಕಮ್ ಟು ದ ಥರ್ಡ್ ಒನ್ ಸೊ ವಾಟ್ ಇಯರ್ ದ ಹೈಬ್ರಿಡ್ಸ್ ಆರ್ ಫಾರ್ಮ್ಡ್
the obtained hybrids. ಇಲ್ಲಿ ಏನ್ ಹೈಬ್ರಿಡ್ಸ್ ಬರುತ್ತೆ? ದ ಒಬ್ಟೈನ್ಡ್ ಹೈಬ್ರಿಡ್ಸ್. ಇವಾಗ ನೀವು ಜೈವಿಕವಾಗಿ ಏನ್ ಮಾಡ್ಬೇಕಂದ್ರೆ ಹೈಬ್ರಿಡ್ಸ್ ಅನ್ನ ಡೆವಲಪ್ ಮಾಡಿದ್ರಿ, ಫಾರ್ಮೇಷನ್ ಮಾಡಿದ್ರಿ, ಡೆವಲಪ್ ಮಾಡಿದ್ರಿ. ಇವಾಗ ದ ಒಬ್ಟೈನ್ಡ್ ಹೈಬ್ರಿಡ್ಸ್ ಆರ್ ಡಿಸೀಸ್ ರೆಸಿಸ್ಟೆಂಟ್. ಅಂತ ಒಂದು ಹೈಬ್ರಿಡ್ಸ್ ಗೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ, ಡಿಸೀಸ್ ರೆಸಿಸ್ಟೆಂಟ್ ಆಗಿರುತ್ತೆ. ಟ್ರೂ ಜೈಟೋಲಾಗಿ ಆರ್ ಟ್ರಾನ್ಸ್ಪ್ಲಾಂಟೇಷನ್ ದ ಒಬ್ಟೈನ್ಡ್ ಹೈಬ್ರಿಡ್ಸ್ ಆರ್ ಡಿಸೀಸ್ ರೆಸಿಸ್ಟೆಂಟ್ ಅಂಡ್ ಹೈ ಯೀಲ್ಡಿಂಗ್ ಪ್ಲಾಂಟ್ಸ್ ಆಗಿರುತ್ತೆ. ಒಳ್ಳೆ ಇಳುವರಿ ಏನು ಕೊಡುತ್ತೆ? ಹೈ ಯೀಲ್ಡಿಂಗ್ ಪ್ಲಾಂಟ್ಸ್, ಹೈ ಯೀಲ್ಡಿಂಗ್ ಪ್ಲಾಂಟ್ಸ್. ಓಕೆ, ದಟ್ ಈಸ್ ದ ಥರ್ಡ್ ಒನ್. ಕಮ್ ಟು ದ ಫೋರ್ತ್ ಒನ್. ಆಫ್ಸ್ಪ್ರಿಂಗ್ಸ್ ಆರ್ ಬೆಟರ್ ದನ್ ದ ಪೇರೆಂಟ್ಸ್. ವೈ ಜೈಟೋಲಾಗಿ ಆರ್ ದ ಟ್ರಾನ್ಸ್ಪ್ಲಾಂಟೇಷನ್ ದ ಜೈಟೋಲಾಗಿ ಗಿವ್ಸ್ ಆಫ್ಸ್ಪ್ರಿಂಗ್ಸ್. ಆಫ್ಸ್ಪ್ರಿಂಗ್ಸ್ ಅಂದ್ರೆ ಇದರಿಂದ ಬಂದಿರತಕ್ಕಂತ ಒಂದು ಹೊಸ ಹೈಬ್ರಿಡ್ಸ್. Offsprings are better than their parents, better than parent plants. Okay, so ಏನಾದ್ರಿಂದ ಬಂದಿರತಕ್ಕಂತ ಹೊಸ ಪ್ಲಾಂಟ್ಸ್ ಇರುತ್ತೆ, ಹೊಸ ತಳಿ ಇರುತ್ತೆ, ಹೊಸ ಹೈಬ್ರಿಡ್ಸ್ ಇರುತ್ತೆ. ದಟ್ ಹೈಬ್ರಿಡ್ ಪ್ಲಾಂಟ್ಸ್ ಆರ್ ಬೆಟರ್ ದನ್ ದೇರ್ ಪೇರೆಂಟ್ ಪ್ಲಾಂಟ್ಸ್. ದಟ್ ಈಸ್ ಒನ್ ಮೋರ್ ಅಡ್ವಾಂಟೇಜ್. ಓಕೆ, ಸೊ ಕಂಪ್ರಿ ಇಲ್ಲಿ ಏನು ದೈಟ್ರೋಗ್ಯಾಮಿರತಕ್ಕಂತ ಫ್ಲವರ್ಸ್. ಓಕೆ, so in this zeitonogamy flowers, okay, are cross pollinated flowers. So here in zeitonogamy the flowers are needs not to colorful. ಇಲ್ಲಿ flowers ಸು colorful ಆಗಿರಬೇಕಾಗಿಲ್ಲ, need not to colorful, are attractive. Okay, so ಇಲ್ಲಿ flowers ಯಾವಾಗಲಿ zeitonogamyಯಲ್ಲಿ the flowers are need not to be colorful, are attractive. ಯಾಕೆಂದ್ರೆ ಜೈಟೋಲಾಗಿ ಡೆಫಿನೇಷನ್ ಹೇಳಿದೆ ನಾನು, ದ ಪ್ರೋಸೆಸ್ ಆಫ್ ಟ್ರಾನ್ಸ್ಫರ್ ಆಫ್ ಪೋಲನ್ ಗ್ರೈನ್ಸ್ ಫ್ರಮ್ ಆಂಥರ್ ಟು ಸ್ಟಿಗ್ಮಾ ಆಫ್ ಅದರ್ ಫ್ಲವರ್ ಆಫ್ ದಿ ಸೇಮ್ ಪ್ಲಾಂಟ್. ಅದೇ ಪ್ಲಾಂಟ್ ಅಲ್ಲೇ ತಾನೆ ಫ್ಲವರ್ಸ್ ಬೇರೆ ಬೇರೆ ಇರ್ಬೋದು, ಮೇಲ್ ಫ್ಲವರ್ ಮೇಲೆ ಇರ್ಬೋದು, ಫಿಮೇಲ್ ಫ್ಲವರ್ ಕೆಳಗಡೆ ಇರ್ಬೋದು, ಬಟ್ ಎರಡೂ ಫ್ಲವರ್ಸ್ ಒಂದೇ ಪ್ಲಾಂಟ್ ಅಲ್ಲೇ ಇದೆ. ಇವಾಗ ಫಿಮೇಲ್ ಫ್ಲವರ್ ಏನು ತುಂಬಾ ಅಟ್ರಾಕ್ಟಿವ್ ಆಗಿ ಬೇಕು ಅಂತ ಹೇಳಿ, ಹೆಂಗಿದ್ರು ಒಂದೇ ಮನೆ ಸರಿ ಒಂದೇ ಪ್ಲಾಂಟೇ ಅಲ್ವಾ, ಅದಕ್ಕೋಸ್ಕರ. ಸೊ ದ ಫ್ಲವರ್ಸ್ ನೀಡ್ ನಾಟ್ ಬಿ ಕಲರ್ಫುಲ್, ನೀಡ್ ನಾಟ್ ಬಿ ವೆರಿ ಅಟ್ರಾಕ್ಟಿವ್. ಅಟ್ರಾಕ್ಟಿವ್ ಆಗಿ ಇರಬೇಕಾಗಿಲ್ಲ, ಯಾಕೆ ಅಂದ್ರೆ ಒಂದೇ ಮನೆ ಸರಿ ಒಂದೇ ಪ್ಲಾಂಟೇ ಅಡ್ಜಸ್ಟ್ ಮಾಡ್ಕೊಳುತ್ತೆ. ಅಂಡ್ ಒನ್ ಮೋರ್ ಇಸ್ ಸೆಂಟ್ಫುಲ್. ಓಕೆ, ನೀಡ್ ನಾಟ್ ಬಿ ಸೆಂಟ್ಫುಲ್, ಸುವಾಸನೆಯಿಂದ ಕುಡಿರ್ಬೇಕಾಗಿಲ್ಲ, ಸ್ಮೆಲ್ ಇರಬೇಕಾಗಿಲ್ಲ. ಸ್ಮೆಲ್ ಇದ್ರೆ ಏನಾಗುತ್ತೆ? ಇಟ್ ಈಸ್ ಹೆಲ್ಪ್ಫುಲ್ ಟು ಅಟ್ರಾಕ್ಟ್ ದ ಪಾಲಿನೇಟರ್ಸ್. ಹೌದಲ್ವಾ? ಬೇಕಾಗಿಲ್ಲ, ಸೆಂಟ್ಫುಲ್ ಆಗಿರ್ಬೇಕಾಗಿಲ್ಲ, ಯಾಕೆಂದ್ರೆ ಎರಡೂ ಫ್ಲವರ್ಸ್ ಒಂದೇ ಪ್ಲಾಂಟ್ ಅಲ್ಲಿ ಇದೆ, ಯಾವ ಪಾಲಿನೇಟರ್ಸ್ ಬೇಕಾಗಿಲ್ಲ. ಪೋಲನ್ ಗ್ರೈನ್ಸ್ ಆರಾಮ್ಸೆ ಟ್ರಾನ್ಸ್ಫರ್ ಆಗುತ್ತೆ ಒಂದು ಫ್ಲವರ್ ಇಂದ ಇನ್ನೊಂದು ಫ್ಲವರ್ ಗೆ. ಅಂದ್ರೆ ದ ಜೈಟೋಲಾಗಿ ಅಲ್ಲಿ ಫ್ಲವರ್ಸ್ ಆರ್ ನೀಡ್ ನಾಟ್ ಬಿ ಕಲರ್ಫುಲ್, ಆರ್ ಅಟ್ರಾಕ್ಟಿವ್, ಆರ್ ಸೆಂಟ್ಫುಲ್ ಅಂಡ್ ನೆಕ್ಟರಸ್. ನೆಕ್ಟರಸ್ ಅಂದ್ರೆ ಏನು? ಮಕರಂದ ಆಗಿರ್ಬೇಕಾಗಿಲ್ಲ, ಮಕರಂದ ನೆಕ್ಟರ್ ಮಕರಂದಕರವಾಗಿರ್ಬೇಕಾಗಿಲ್ಲ ಒಂದು ಫ್ಲವರ್ಸ್. ಓಕೆ, ಸೊ ದಟ್ ಈಸ್ ವಾಟ್ ದ ಅಡ್ವಾಂಟೇಜಸ್ ಆಫ್ ದಿ ವಾಟ್ ಆರ್ ದ ಮೈನ್ ಡಿಫರೆನ್ಸ್ ಆಫ್ ದಿಸ್ ಜೈಟೋಲಾಗಿ. ಓಕೆ, ಇವಾಗ ಇಲ್ಲಿ ಜೈಟೋಲಾಗಿ ಜೀನೋಲಾಗಿ ಡಿಫರೆನ್ಸ್ ಇರಲ್ಲ, ಇದು ವಾಟ್ ಆರ್ ದಿ ಅಡ್ವಾಂಟೇಜಸ್ ಅಂಡ್ ಡಿಸ್ಅಡ್ವಾಂಟೇಜಸ್ ಆಫ್ ದಿ ಆಲೋಗ್ಯಾಮಿ ಆರ್ ಕ್ರಾಸ್ ಪಾಲಿನೇಷನ್. ಐ ಗಿವ್ ಜಸ್ಟ್ ದ ಡಿಫರೆನ್ಸ್ ಬಿಟ್ವೀನ್ ಜೈಟೋಲಾಗಿ ಅಂಡ್ ಜೀನೋಗ್ಯಾಮಿ ಟು ದ ಡೆಫಿನೇಷನ್. ಹೌದಲ್ವಾ? ಬಟ್ ಇಲ್ಲೇನು ರೈಟ್ ದ ಅಡ್ವಾಂಟೇಜಸ್ ಅಂಡ್ ಡಿಸ್ಅಡ್ವಾಂಟೇಜಸ್ ಆಫ್ ಆಲೋಗ್ಯಾಮಿ ಆರ್ ಕ್ರಾಸ್ ಪಾಲಿನೇಷನ್. ಸೊ ಅಡ್ವಾಂಟೇಜಸ್ ಕಂಪ್ಲೀಟ್ ಆಯ್ತು. ಏನಿದು ಅಡ್ವಾಂಟೇಜಸ್, ವಾಟ್ ಆರ್ ದಿ ಅಡ್ವಾಂಟೇಜಸ್ ಆಫ್ ಕ್ರಾಸ್ ಪಾಲಿನೇಷನ್ ಆರ್ ಸೆಲ್ಫ್ ಪಾಲಿನೇಷನ್? ಒಂದನೇದೇನು, ಸೊ ದಿಸ್ ಟೈಪ್ ಆಫ್ ಪಾಲಿನೇಷನ್ ಅಂದ್ರೆ ಕ್ರಾಸ್ ಪಾಲಿನೇಷನ್ ಪ್ರಿವೆಂಟ್ಸ್ ಸೆಲ್ಫ್ ಸ್ಟೆರಿಲಿಟಿ ಅಂಡ್ ಎಲಿಮಿನೇಟ್ಸ್ ಡಿಫೆಕ್ಟಿವ್ ಟ್ರೈಬ್ಸ್. ಎರಡನೇದು, ಸೊ ದಿಸ್ ಟೈಪ್ ಆಫ್ ಪಾಲಿನೇಷನ್ ಬ್ರಿಂಗ್ಸ್ ಜೆನೆಟಿಕ್ ರಿಕಾಂಬಿನೇಷನ್ ಅಂಡ್ ಫಾರ್ಮ್ಸ್ ನ್ಯೂ ಕ್ಯಾರೆಕ್ಟರ್ಸ್. ಓಕೆ, ಅಂಡ್ ನ್ಯೂ ಹೈಬ್ರಿಡ್ಸ್. ಥರ್ಡ್ ಒನ್, ಸೊ ದಿಸ್ ಟೈಪ್ ಆಫ್ ಪಾಲಿನೇಷನ್ ಒಬ್ಟೈನ್ ಇನ್ ದಿಸ್ ಟೈಪ್ ಆಫ್ ಪಾಲಿನೇಷನ್ ದ ಒಬ್ಟೈನ್ ಹೈಬ್ರಿಡ್ಸ್ ಆರ್ ಡಿಸೀಸ್ ರೆಸಿಸ್ಟೆಂಟ್ ಅಂಡ್ ಆಸ್ ವೆಲ್ ಆಸ್ ಹೈ ಯೀಲ್ಡಿಂಗ್ ಪ್ಲಾಂಟ್ಸ್ ಆಗಿರುತ್ತೆ. ಫೋರ್ತ್ ಒನ್, ಇಯರ್ ಆಫ್ಸ್ಪ್ರಿಂಗ್ಸ್ ವಾಟ್ ಪ್ರೊಡ್ಯೂಸ್ ಟು ದಿಸ್ ಕ್ರಾಸ್ ಪಾಲಿನೇಷನ್ ದಟ್ ಆಫ್ಸ್ಪ್ರಿಂಗ್ಸ್ ಆರ್ ಬೆಟರ್ ದನ್ ದೇರ್ ಪೇರೆಂಟ್ಸ್. ಓಕೆ, ಅಂಡ್ ಇಯರ್ ಫಾರ್ ಕ್ರಾಸ್ ಪಾಲಿನೇಷನ್ ಆರ್ ಆಲೋಗ್ಯಾಮಿ
the flowers are need not to be colorful or attractive or scentful and lecturers ಆಗಿರಬೇಕಾಗಿಲ್ಲ. ಕಮ್ ಟು ದಟ್ ಸೈಡ್ ಹೋಗಿ. ಇವಾಗ ಕ್ರಾಸ್ ಪಾಲಿನೇಷನ್ ಆಗ್ತಕ್ಕಂತ ಡಿಸ್ಅಡ್ವಾಂಟೇಜಸ್ ಏನು? ವಾಟ್ ಆರ್ ದಿ ಡಿಸ್ಅಡ್ವಾಂಟೇಜಸ್ ಆಫ್ ಕ್ರಾಸ್ ಪಾಲಿನೇಷನ್? ವಾಟ್ ಆರ್ ದಿ ಡಿಸ್ಅಡ್ವಾಂಟೇಜಸ್ ಆಫ್ ಕ್ರಾಸ್ ಪಾಲಿನೇಷನ್? ದಟ್ ಇಸ್ ದ ಫಸ್ಟ್ ಒನ್. ಹೋಗೋಣ. ಎಕ್ಸೆಸಿವ್ ವೇಸ್ಟೇಜ್ ಆಫ್ ಪೋಲಿನ್ ಗ್ರೈಡ್ಸ್. ಇಲ್ಲಿ ಫಸ್ಟ್ ವರ್ಡ್ ಯಾವುದು? ಎಕ್ಸೆಸಿವ್ ವೇಸ್ಟೇಜ್ ಆಫ್ ಪೋಲಿನ್ ಗ್ರೈಡ್ಸ್. ಇಲ್ಲಿ ಯಥೇಚ್ಛವಾಗಿ ಪೋಲಿನ್ ಗ್ರೈಡ್ಸ್ ಎಲ್ಲ ವೇಸ್ಟ್ ಆಗೋಗುತ್ತೆ. ಯಾಕೆಂದ್ರೆ the transfer of pollen grains from anther to stigma of another flower alva, either of the same plant or different plants transfer aagbekadare enagutte sumaru pollen grains ella waste aagogutte. Adhe that is the disadvantage, excessive wastage of the pollen grains. Let us see the second one. Hogana, the chance of cross pollination is very rare. Ille enido chance of cross pollination is very rare. ಯಾಕೆಂದ್ರೆ ಪೋಲನ್ ಗ್ರೈನ್ಸ್ ಟ್ರಾನ್ಸ್ಫರ್ ಆಗ್ಬೇಕಾದ್ರೆ ಒಂದು ಫ್ಲವರ್ ಇಂದ ಬೇರೆ ಫ್ಲವರ್ ಗೆ, ಒಂದೇ ಪ್ಲಾಂಟ್ ಅಲ್ಲಾದ್ರೂ ಇರಲಿ ಅಥವಾ ಡಿಫ್ರೆಂಟ್ ಪ್ಲಾಂಟ್ಸ್ ಅಲ್ಲಾದ್ರೂ ಇರಲಿ, ಆ ಪೋಲನ್ ಗ್ರೈನ್ಸ್ ಟ್ರಾನ್ಸ್ಫರ್ ಆಗ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ಸುಮಾರು ಪೋಲನ್ ಗ್ರೈನ್ಸ್ ಎಲ್ಲ ವೇಸ್ಟ್ ಆಗೋಗುತ್ತೆ. ಅವಾಗ ದ ಚಾನ್ಸ್ ಆಫ್ ಕ್ರಾಸ್ ಪಾಲಿನೇಷನ್ ಇಸ್ ವೆರಿ ರೇರ್. ಯಾಕೆಂದ್ರೆ ಇಟ್ ಈಸ್ ಮೈನ್ಲಿ ಡಿಪೆಂಡ್ಸ್ ಆನ್ ದ ಪಾಲಿನೇಟರ್ಸ್ ಅಲ್ವಾ. ಇಟ್ ಈಸ್ ಮೈನ್ಲಿ ಡಿಪೆಂಡ್ಸ್ ಆನ್ ಪಾಲಿನೇಟರ್ಸ್ ಪಾಲಿನೇಟರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಾಂದ್ರೆ ಸೆಲ್ಫ್ ಪಾಲಿನೇಷನ್ ಅಲ್ಲಿ ಪಾಲಿನೇಟರ್ಸ್ ಏನು ಬೇಕಾಗಿಲ್ಲ. ಅಲ್ಲೇ ಒಂದೇ ಫ್ಲವರ್ ಅಲ್ಲಿ ಆಗ್ತಾ ಇರುತ್ತೆ, ಸ್ಟಿಗ್ಮಾ ಇರುತ್ತೆ, ಅಲ್ಲೇ ಪೋಲನ್ ಗ್ರೈನ್ಸ್ ಟ್ರಾನ್ಸ್ಫರ್ ಆಗುತ್ತೆ. ಬಟ್ ಇಲ್ಲಿ ಪಾಲಿನೇಟರ್ಸ್ ಡಿಪೆಂಡ್ ಆಗಿರ್ಬೇಕು, ಇದರ ವಿಂಡ್ ಆಗಿರ್ಬೋದು, ಇನ್ಸೆಕ್ಟ್ಸ್ ಆಗಿರ್ಬೋದು, ಓಕೆ, ಆರ್ ವಾಟರ್ ಆಗಿರ್ಬೋದು, ಆರ್ ಎನಿ ಅನಿಮಲ್ಸ್ ಆಗಿರ್ಬೋದು, ಲೈಕ್ ದಟ್ ಆಂಟ್ಸ್ ಆಗಿರ್ಬೋದು, ಇರುವೆಗಳು. ಸೊ ಈ ರೀತಿಯಲ್ಲಿ ಪಾಲಿನೇಟರ್ಸ್ ಬೇಕಿಲ್ಲಿ. ಅದಕ್ಕೋಸ್ಕರನೇ ದ ಚಾನ್ಸ್ ಆಫ್ ಕ್ರಾಸ್ ಪಾಲಿನೇಷನ್ ಇಸ್ ವೆರಿ ರೇರ್ ಅಂಡ್ ಇಟ್ ಇಸ್ ಮೈನ್ಲಿ ಡಿಪೆಂಡ್ಸ್ ಆನ್ ದ ಪಾಲಿನೇಟರ್ಸ್. ಅಂಡ್ ಕಮ್ ಟು ದಿ ಥರ್ಡ್ ಒನ್, another disadvantage is it is very difficult to maintain the pure lights. Self pollination alladre nimge entha plants idakke uniformity ana maintain maarbodu, like onde height, onde color, onde taste, onde yield, aa reethiyalli onde uniformity ana maintain maarbodu yavaralli self pollination alli. But cross pollination hangalla, it is very difficult to maintain pure lights. It is very difficult to maintain pure lines. ಇಲ್ಲಿ pure lines ಅನ್ನು ಮೇಂಟೈನ್ ಮಾಡೋದಕ್ಕೆ ತುಂಬಾ ಕಷ್ಟ, ಓಕೆ. ಅಂಡ್ ಇಟ್ ಈಸ್ ಡ್ಯೂ ಟು, ಯಾಕೆ ಆ ರೀತಿ ಆಗುತ್ತೆ ಅಂದ್ರೆ ಬಿಕಾಸ್, ಓಕೆ, ಇಲ್ಲೇನಾಗುತ್ತೆ ಅಂದ್ರೆ ಮಿಕ್ಸಿಂಗ್ ಆಫ್ ಜೀನ್ಸ್. ಇಟ್ ಈಸ್ ಬಿಕಾಸ್ ಆಫ್ ಮಿಕ್ಸಿಂಗ್ ಆಫ್ ಜೀನ್ಸ್. ಇಲ್ಲಿ ಜೀನ್ಸ್ ಎಲ್ಲ ಏನಾಗುತ್ತೆ, ಮಿಕ್ಸಿಂಗ್ ಆಗುತ್ತೆ. ಇಟ್ ಈಸ್ ಬಿಕಾಸ್ ಆಫ್ ಮಿಕ್ಸಿಂಗ್ ಆಫ್ ಜೀನ್ಸ್. ಯಾವುದ್ರಲ್ಲಿ? ಕ್ರಾಸ್ ಪಾಲಿನೇಷನ್. ಸೆಲ್ಫ್ ಪಾಲಿನೇಷನ್ ಆಗುತ್ತೆ, ದಟ್ ಇನ್ವಾಲ್ವ್ಸ್ ದಿ ವಾಟ್ ದ ಮಿಕ್ಸಿಂಗ್ ಆಫ್ ಜೀನ್ಸ್, ಬಟ್ ಇಟ್ ಡಸ್ ನಾಟ್ ಇನ್ವಾಲ್ವ್ ದ ಮಿಕ್ಸಿಂಗ್ ಆಫ್ ದ ಜೀನ್ಸ್. ಸೊ ಎನಿವೇ, ಅನದರ್ ಡಿಸ್ಅಡ್ವಾಂಟೇಜ್, ಇಟ್ ಇಸ್ ವೆರಿ ಡಿಫಿಕಲ್ಟ್ ಟು ಮೇಂಟೈನ್ ದ ಫ್ಯೂ ಲೈನ್ಸ್. ಇಲ್ಲಿ ಫ್ಯೂ ಲೈನ್ಸ್ ಅನ್ನು ನಾವು ಮೇಂಟೈನ್ ಮಾಡಬೇಕು ಅಂದ್ರೆ ಕಷ್ಟ ಆಗೋಗುತ್ತೆ. ಯಾಕೆಂದ್ರೆ ಇಟ್ ಡಸ್ ನಾಟ್ ಇನ್ವಾಲ್ವ್ ಇನ್ ದ ಮಿಕ್ಸಿಂಗ್ ಆಫ್ ಜೀನ್ಸ್. ದಟ್ ಈಸ್ ವಾಟ್ ಆರ್ ದ ಮೇನ್ ಡಿಫರೆನ್ಸ್ ಬಿಟ್ವೀನ್ ದ ಜೈಟನೋಗಿಯಮಿ ಅಂಡ್ ಸಾರಿ ದ advantages and disadvantages of the cross pollination or allogamy. So that completes what is allogamy or cross pollination, okay, and the differences between advantages and disadvantages of cross pollination are allogamy. Thank you. We'll continue another class in the next one. Thank you.